ಎಲ್ಲರಿಗೂ ನಮಸ್ಕಾರ. ವೀಕ್ಷಕರೇ, ನೀವು ನೋಡ್ತಾ ಇರೋದು ನ್ಯೂಸ್ 43 ಇಂಡಿಯಾ ಚಾನಲ್. ಇದು ನಾವು ಧಾರವಾಡ ಜಿಲ್ಲೆ ನವಲಗುಂದ ತಾಲೂಕು ಅಳವಾಡಿ ಗ್ರಾಮದಲ್ಲಿ ಬಂದಿದ್ದೇವೆ. ಅದೇ ರೀತಿಯಾಗಿ ಅಳವಾಡಿ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರಾದಂತಹ ರಾಮರೆಡ್ಡಿ ಅಣ್ಣಗಿರಿಯವರು ಮತ್ತು ಧಾರವಾಡ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಸದಸ್ಯರು ನಮ್ಮೊಂದಿಗೆ ಚಿಕ್ಕ ಹೋಮ್ ಡಿಬೇಟ್ನಲ್ಲಿದ್ದಾರೆ. ಇವರು ಅಧಿಕಾರದಲ್ಲಿರುವಾಗ ಇವರು ಮಾಡಿರುವಂತಹ ಅಭಿವೃದ್ಧಿಗಳು, ಇವರು ಮಾಡಿರುವಂತಹ ಕೆಲಸ ಕಾರ್ಯಗಳು ಎಷ್ಟು ಬಡ ಜನರಿಗೆ ಸಹಾಯ ಮಾಡಿದ್ದಾರೆ, ಇದೆಲ್ಲದಕ್ಕೂ ಉತ್ತರ ಅವ್ರನ್ನ ಕೇಳಿ ತಿಳಿದುಕೊಳ್ಳೋಣ. ಬನ್ನಿ ವೀಕ್ಷಕರೇ. ಸರ್ ನಮಸ್ಕಾರ. ನಾವು ನಿಮ್ಮ ಜೊತೆ ಮಾತನಾಡುವುದಕ್ಕಿಂತ ಮೊದಲು ತಮ್ಮ ಚಿಕ್ಕ ಕಿರು ಪರಿಚಯ. ರಾಮರೆಡ್ಡಿ ಅಣ್ಣಗಿರಿ, ಗ್ರಾಮ ಪಂಚಾಯತಿ ಸದಸ್ಯರು, ಜಿಲ್ಲಾ ಕಮಿಟಿ, ಕಾಂಗ್ರೆಸ್ ಜಿಲ್ಲಾ ಕಮಿಟಿ ಸದಸ್ಯರು. ಅದೇ ರೀತಿಯಾಗಿ ತಾವು ಅಳವಾಡಿ ಗ್ರಾಮ ಪಂಚಾಯತಿಯ ಸದಸ್ಯರಾಗಿರುವಾಗ, ತಮ್ಮಲ್ಲಿ ಅಧಿಕಾರ ಇದ್ದಾಗ ನಾಲ್ಕನೇ ನಂಬರ್ ವಾರ್ಡಿನ ಸದಸ್ಯರಾಗಿದ್ದರು. ನಿಮ್ಮ ವಾರ್ಡ್ನಲ್ಲಿ ತಾವು ಏನು ಅಭಿವೃದ್ಧಿಗಳನ್ನು ಮಾಡಿದ್ರಿ, ಏನು ಎಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ರಿ, ಸಿಸಿ ರೋಡ್ಗಳಾಗಲಿ ಅಥವಾ ಗಟ್ಟರ್ ಆಗಲಿ, ಶೌಚಾಲಯಗಳಾಗಲಿ, ಇದೇನಾದರೂ ಹಾಗೆ ಇವ್ರಿ ಫ್ಲಾಟಿಗೆ 20 ಸಾವಿರ ಕೊಡ್ತಿದ್ರು. ಅದು ನಾವು ಇದ್ದಾಗ ಬಂದದ್ದು ಇದು ಮಾಡ್ತಿದ್ವಿ, ಫ್ಲಾಟ್ ಹಾಕ್ತಿದ್ವಿ. ಅವನು 20 ಸಾವಿರದ ಫ್ಲಾಟ್ ಹಾಕ್ಕೊಂಡಿದ್ರು. ಅದರ ಕೆಲಸ ಈಗ ಈಗ ಜಗ್ ದುಡ್ಡು ಬಂದೈತಿ ಕೆಲಸ. ಅವ್ರು ಸಿಸಿ ರೋಡ್ ಇದು ಏನಿದೆ ಅಂತ ಇಲ್ಲ. ಅದೇ ರೀತಿಯಾಗಿ ತಮ್ಮ ವಾರ್ಡ್ನಲ್ಲಿ ಬಡ ಜನರಿಗೆ ಫ್ಲಾಟ್ ಏನಾದರೂ ಕೊಟ್ಟಿದ್ದೆ ಕೊಟ್ಟೆ. ಎಷ್ಟು ಜನರು ಕೊಟ್ಟಿದ್ರು? ಅದೇ ರೀತಿಯಾಗಿ ತಮ್ಮ ಅಧಿಕಾರದಲ್ಲಿ ತಮ್ಮ ವಾರ್ಡ್ಗೆ ಸಮುದಾಯ ಭವನಗಳೇನಾದರೂ ನಿರ್ಮಾಣ ಮಾಡಿದ್ರು? ಅದೇ ರೀತಿಯಾಗಿ ತಮ್ಮ ವಾರ್ಡ್ನಲ್ಲಿ ನಾಲ್ಕನೆಯ ನಂಬರ್ ವಾರ್ಡಿನಲ್ಲಿ ಸ್ಕೂಲ್ ಆಗಲಿ ಅಂಗನವಾಡಿ ಕೇಂದ್ರಗಳಲ್ಲಿ ತಾವು ಭೇಟಿ ಮಾಡಿರ್ತೀರಿ? ಹೋಗಿ ಯೋಗಕ್ಷೇಮ ಕೇಳ್ತೀರಿ, ಊಟದ ವ್ಯವಸ್ಥೆ ಎಲ್ಲ ವಿಚಾರಣೆ ಮಾಡಿರ್ತೀರಿ, ಸರಿಯಾಗಿ ವಿದ್ಯಾಭ್ಯಾಸವನ್ನು ಮಾಡಬೇಕು. ಅದೇ ರೀತಿಯಾಗಿ ತಮ್ಮ ವಾರ್ಡಿನಲ್ಲಿ ತಮ್ಮ ಅಧಿಕಾರದಲ್ಲಿರುವಾಗ ಬೀದಿ ಲೈಟಿನ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ ಎಲ್ಲ ಈ ಚರಂಡಿಗಳು ನಾವೆಲ್ಲ ಇದ್ದಾಗ ಬರಬಹುದು. ಆಗ ಈ ಶೌಚಾಲಯ ದುಡ್ಡು ಭಾಳ ಬಳಸಿದ್ದೆ. ಚರಂಡಿ ಮಾಡ್ಸಿ ಕಾಂಕ್ರೀಟ್ ರೋಡ್ ಶೌಚಾಲಯಕ್ಕೆ 2-3 ಸಾವಿರ ರೂಪಾಯಿ ಕೊಟ್ಟಿದ್ದಾಗ ಅವು ಕಟ್ಟಿಸ್ಕೊಂಡಿದ್ದಿಲ್ಲ, ದುಡ್ಡು ತೊಗೊಂಡು ಕೈ ಕೊಟ್ಟಿಲ್ಲ. ಈಗೆಲ್ಲ ಈಗ ಶೌಚಾಲಯ ಭಾಗ ಕಟ್ಟಿಸ್ಕೊಂಡ. ಅದೇ ರೀತಿಯಾಗಿ ತಮ್ಮ ವಾರ್ಡಿನಲ್ಲಿ ತಾವು ಅಧಿಕಾರದಲ್ಲಿರುವಾಗ ನೀರಿನ ವ್ಯವಸ್ಥೆ ಹೇಗಿತ್ತು? ನೀರಿನ ಕೊರತೆ ಏನಿರಲಿಲ್ಲ. ಅದೇ ರೀತಿಯಾಗಿ ತಮ್ಮ ಅಧಿಕಾರ ಇರುವಾಗ ತಮ್ಮ ಊರಿನ ಕೆರೆ ಸ್ವಚ್ಛಗೊಳಿಸಿದ್ರೆ ಆಗ ಕೆರೆ ನೀರು ಕುಡಿತಿದ್ದರೆ ನಳದ ನೀರನ್ನು ಊರಿನ ವ್ಯವಸ್ಥೆ ನಳದ ವ್ಯವಸ್ಥೆ ಕೆರೆ ಬಾಧಾಗಿತ್ತು. ಊರು ತೆಗೆದು ಮುಂದೆ ನಮ್ಮ ಪೀನ್ ಮುಗಿದಿನ ಹಿಂದಿನ ಪೀನ್ ಮ್ಯಾನಿಗೆ ಶಂಕರ್ ಪಾಟೀಲ್ ಕನಿಷ್ಠ ಇದು ಇದ್ದಾಗ 10 ಲಕ್ಷ ರೂಪಾಯಿ ಇದು ಅಲ್ಲ ಇದು ಹಾಕ್ತಾರೆ ಕೆರೆ ಇದು. ಅದೇ ರೀತಿಯಾಗಿ ತಮ್ಮ ವಾರ್ಡಿನಲ್ಲಿ ರಸ್ತೆಗಳು ಅಥವಾ ಗಟ್ಟಗಳು ಇವು ಎರಡರ ವ್ಯವಸ್ಥೆ ಹೇಗಿತ್ತು? ಅದೇ ರೀತಿಯಾಗಿ ತಮ್ಮ ವಾರ್ಡಿನಲ್ಲಿ ಶೌಚಾಲಯಗಳ ಬಗ್ಗೆ ಚರಂಡಿನ ಏನಾದರೂ ಮಾಡಿದ್ರು ಅಥವಾ ಅದು ಏನಾದರೂ ಸೀದಾ ಗಟ್ಟಿಗೆ ಹೋಗುವವರಿಗೆ ಏನಾದರೂ ವ್ಯವಸ್ಥೆ ಮಾಡಿದ್ರು? ಹಾಗೇ ರೀತಿ ವ್ಯವಸ್ಥೆ ಯಾಕಂದ್ರೆ ನಮಗೆ 4ನೇ ವಾರ್ಡಿನಾಗ ಸುತ್ತಲು ಬಾಕಲು ಇಲ್ಲ
ತಮ್ಮ ಅಧಿಕಾರದಲ್ಲಿ ಗ್ರಾಮ ಪಂಚಾಯತಿಯಿಂದ 15 ಮತ್ತು 14ನೇ ಹಣಕಾಸಿನಲ್ಲಿ ತಮ್ಮ 4ನೇ ನಂಬರ್ ವಾರ್ಡಿನ ಬಡ ಜನರಿಗೆ ಕೆಲಸಗಳು ಏನಾದರೂ ಕೊಟ್ಟಿದ್ದೀರಾ? ಏನೇನು ಕೊಟ್ಟಿದ್ರು ಅವು? ಆಗ ಅವು ಲಕ್ಷ ಅಳಗೋಡಿಯ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾದಂತಹ ರಾಮರೆಡ್ಡಿ ಅಣ್ಣಗಿರಿ ಅವರಿಂದ ಇದಿಷ್ಟು ಮಾಹಿತಿ. ಮತ್ತೆ ನಮ್ಮ ಪೇಟೆ ಇದೇ ಕ್ಷೇತ್ರದ ಯಾವುದಾದ್ರೂ ಸದಸ್ಯರಾಗಲಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಉಪಾಧ್ಯಕ್ಷರೊಂದಿಗೆ ಅಲ್ಲಿವರೆಗೂ ನೋಡ್ತಾ ಇರಿ ನ್ಯೂಸ್ 43 ಇಂಡಿಯಾ ಚಾನಲ್. ನಮಸ್ಕಾರ.